ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತು ನಾನು ಯಾವ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ಇವಾಗ ಚಳಿಗಾಲ ಸ್ಟಾರ್ಟ್ ಆಗಿದೆ. ಸೊ ಹಂಗಾಗಿ ಮಕ್ಕಳಲ್ಲಿ ತುಂಬ ಕೆಮ್ಮು, ಶೀತ, ಕಫ ತುಂಬ ಹೆಚ್ಚಾಗುತ್ತೆ. ಸೊ ಅದಕ್ಕಾಗಿ ನಾನು ಮನೇಲೇ ಹೇಗೆ ಮಕ್ಕಳಿಗೆ ಶೀತ ಕಡಿಮೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಸೊ ಇವಾಗ ನಾನಿಲ್ಲಿ ತೋರಿಸ್ತಿರೋದು ಬಂದು 10 ತಿಂಗಳಿಂದ ಹಿಡಿದು 70 ವರ್ಷದವರೆಗೂ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಆ ಥರ ನಾನಿಲ್ಲಿ ಒಂದು ಮನೆಮದ್ದನ್ನು ತೋರಿಸ್ತಿದ್ದೀನಿ. ಸೊ ಇವಾಗ ಅದಕ್ಕೆ ಏನೇನೆಲ್ಲ ಬೇಕು ನೋಡ್ಕೊಂಬರೋಣ ಬನ್ನಿ. ಯಾವ ಥರ ಮಾಡೋದು ಅಂತಲೂ ನೋಡ್ಕೊಂಬರೋಣ ಬನ್ನಿ. ಫ್ರೆಂಡ್ಸ್, ನಾನಿಲ್ಲಿ ಸ್ವಲ್ಪ ತುಳಸಿ ತೊಳೆದಿಟ್ಕೊಂಡು ತುಳಸಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಮೆಣಸು ಮತ್ತು ಲವಂಗ ಮತ್ತು ಶುಂಠಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಇವಾಗ ಒಂದು ತವಾ ಇಟ್ಕೊಂಡಿದ್ದೀನಿ. ಅದನ್ನು ಬಿಸಿಯಾಗೋಗಿ ಬಿಟ್ಟಿದ್ದೆ. ಸೊ ಈಗ ಬಿಸಿಯಾಗಿದೆ. ಇವಾಗ ನಾನು ಇದಕ್ಕೆ ತಗೊಂಡಿರೋ ಲವಂಗ ಮತ್ತು ಮೆಣಸನ್ನ ಹಾಕ್ಕೊತೀನಿ. ಇದನ್ನು ಸ್ವಲ್ಪ ಕೆಂಬಣ್ಣ ಬರೋ ತನಕ ಫ್ರೈ ಮಾಡ್ಕೋಬೇಕು. ಸೊ ಇವಾಗ ಇದು ಸಾಕು. ಇದನ್ನು ತಗೊಂಬಿಡೋಣ. ಇವಾಗ ನಾನಿಲ್ಲಿ ಶುಂಠಿನ ಫ್ರೈ ಮಾಡ್ಕೊತೀನಿ. ಶುಂಠಿ ಫ್ರೈ ಆಗಿದೆ. ಇವಾಗ ಇದನ್ನು ತಗೊಳ್ಳೋಣ. ನಾನಿಲ್ಲಿ ಹುರ್ಕೊಂಡಿರೋ ಮೆಣಸು ಮತ್ತು ಲವಂಗನ ಕುಟ್ಕೊತೀನಿ. ಕುಟ್ಟಿ ಪುಡಿ ಮಾಡ್ಕೋಬೇಕು. ಇವಾಗ ಇದನ್ನು ಒಂದು ಬೌಲಿಗೆ ಹಾಕೊಂಡ್ಬಿಡೋಣ. ಇವಾಗ ನೆಕ್ಸ್ಟು ನಾವು ಏನು ಫ್ರೈ ಮಾಡ್ಕೊಂಡಿದ್ವಲ್ಲ ಆ ಶುಂಠಿನ ಇದಕ್ಕೆ ಹಾಕೋಬೇಕು. ಹಾಕ್ಕೊಂಡು ಕುಟ್ಕೋಬೇಕು. ಸೊ ಫ್ರೆಂಡ್ಸ್, ಇದನ್ನು ಕುಟ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಸಪ್ರೇಟಾಗಿ ಇವಾಗ ಇದನ್ನು ತೊಗೊಂಡ್ಬಿಡೋಣ. ಇವಾಗ ನಾನಿಲ್ಲಿ ತುಳಸಿ ಹಾಕ್ಕೊತಿದ್ದೀನಿ. ತುಳಸಿನೂ ಹಿಂಗೆ ಚೆನ್ನಾಗಿ ಕುಟ್ಕೋಬೇಕು. ಇವಾಗ ತುಳಸಿನೂ ಕುಟ್ಕೊಂಡಿದ್ದೀನಿ. ಇವಾಗ ಹೇಗೆ ಕೊಡೋದು ಮಕ್ಕಳಿಗೆ ಅಂತ ನೋಡೋಣ. ಫ್ರೆಂಡ್ಸ್, ನಾನಿಲ್ಲಿ ಕುಟ್ಟಿಟ್ಕೊಂಡಿರೋ ಶುಂಠಿಗೆ ಸ್ವಲ್ಪ ಬಿಸಿ ನೀರು ತಣ್ಣಗೆ ಮಾಡಿರೋದು. ಸೊ ಇವಾಗ ಅದನ್ನು ಇದಕ್ಕೊಂದು ಸ್ವಲ್ಪ ಹಾಕ್ಕೊತೀನಿ. ಮತ್ತು ತುಳಸಿಗೂ ಸ್ವಲ್ಪ ಹಾಕ್ಕೊತೀನಿ. ಫ್ರೆಂಡ್ಸ್, ದೊಡ್ಡವ್ರು ತಗೊಳ್ಳೋದಾದರೆ ಶುಂಠಿಗೆ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಅದ್ರದ್ದು ರಸ ಏನು ತಗೊಳ್ಳೋ ಅವಶ್ಯಕತೆ ಇರಲ್ಲ. ಆದರೆ ಮಕ್ಕಳಿಗೆ ಕೊಡೋದಾದರೆ ನೀವು ಶುಂಠಿಗೆ ಒಂದು ಸ್ವಲ್ಪ ನೀರು ಹಾಕಿ ಅದ್ರ ರಸ ತಗೋಬೇಕು. ಮಕ್ಕಳಿಗೆ ಅಷ್ಟು ಡೈಜೆಷನ್ ಆಗಲ್ಲ ಬೇಗ. ಸೊ ಹಾಗಾಗಿ ಶುಂಠಿ ಸ್ವಲ್ಪ ಖಾರ ಇರೋದ್ರಿಂದ ಮಕ್ಕಳಿಗೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇರಲ್ಲ. ಸೊ ಹಾಗಾಗಿ ಸ್ವಲ್ಪ ನೀರನ್ನು ತಗೋಬೇಕಾಗುತ್ತೆ. ಮತ್ತು ತುಳಸಿನ ಹಂಗೆ ಕೊಟ್ಟರು ನಡೆಯುತ್ತೆ. ಸೊ ಇಲ್ಲ ಆದರೆ ಸ್ವಲ್ಪ ನೀರು ಸೇರಿಸಿ ಅದ್ರದ್ದು ಏನು ರಸ ಇರುತ್ತೆ ಸೊ ಅದನ್ನಷ್ಟೇ ತೊಗೋಬೇಕಾಗುತ್ತೆ. ದೊಡ್ಡವರಾದರೆ ಸೇಮ್ ಮೆಥಡು. ಶುಂಠಿನ ಹೆಂಗೆ ನಾವು ತೊಗೊತೀವಿ ಅದೇ ಥರ ನಾವು ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ತೊಗೋಬೇಕು. ಈಗ ಮಕ್ಕಳಿಗೆ ಹೇಗೆ ಕೊಡೋದು ಅಂತ ನಾನೀಗ ತೋರಿಸ್ಕೊಡ್ತೀನಿ.
ಸ್ಪೂನಲ್ಲಿ ಕೊಡಿ, ಇಲ್ಲ ಅಂದರೆ ಈ ಥರ ಒಳಲೆ ಇದ್ದರೆ ಒಳಲೆಯಲ್ಲಿ ಕೊಡಿ. ಸೊ ಯಾವುದ್ರಲ್ಲಾದರೂ ಕೊಡಿ, ಆದರೆ ಮಕ್ಕಳಿಗೆ ಸ್ಪೂನಲ್ಲಾದರೆ ಸರಿಯಾಗಿ ಅವ್ರ ಬಾಯೊಳಗೆ ಹಾಕೋಕ್ಕಾಗಲ್ಲ. ಸೊ ಹಂಗಾಗಿ ಈ ಥರ ಒಳಲೆ ಯೂಸ್ ಮಾಡಿದರೆ ಅವರಿಗೆ ಬಾಯೊಳಗೆ ಹಾಕೋಕ್ಕೆ ಮತ್ತು ಗಂಟಲು ಹೋಗೋಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಹಂಗಾಗಿ ಈ ಥರ ಯೂಸ್ ಮಾಡಿ. ನಾನಿವಾಗ 10 ತಿಂಗಳಿಂದ 2 ವರ್ಷ ಮಕ್ಕಳಿಗೆ ಯಾವ ರೀತಿ ಕೊಡೋದು ಅಂತ ತೋರಿಸ್ತೀನಿ. ಸೊ ಫಸ್ಟಿಗೆ ನಾವಿಲ್ಲಿ ಇಷ್ಟು ಆವಾಗಲೇ ಫ್ರೈ ಮಾಡಿಕೊಂಡು ಕುಟ್ಕೊಂಡಿದ್ವಲ್ಲ, ಏನಪ್ಪ ಅಂತ ಅಂದರೆ ಮೆಣಸು ಮತ್ತು ಲವಂಗನ. ಸೊ ಅದನ್ನು ಸ್ವಲ್ಪ ಹಾಕ್ಕೋಬೇಕಾಗುತ್ತೆ. ಫ್ರೆಂಡ್ಸ್, 10 ತಿಂಗಳಿಂದ 2 ವರ್ಷ ಮಕ್ಕಳಿಗೆ ನಾವು ತೊಗೊಂಡಿರೋ ಶುಂಠಿ ರಸ ಏನಿದೆ ಅದನ್ನು ಹಾಕ್ಕೋಬೇಡಿ. ಸೊ ಅವರಿಗೆ ಇನ್ನೂ ಡೈಜೆಷನ್ ಆಗೋಷ್ಟು ಶಕ್ತಿ ಇರಲ್ಲ. ಸೊ ಹಂಗಾಗಿ ಬರೀ ತುಳಸಿ ರಸ ಅಷ್ಟೇ ಹಾಕ್ಕೊಳ್ಳಿ. ಅವರಿಗೆ ಮೆಣಸು ಮತ್ತು ಲವಂಗನ ಕೊಡ್ಬೋದಾ ಅಂತ ಅಂದರೆ ನೀವು ಸ್ವಲ್ಪ ಕೊಡಲೇಬೇಕಾಗುತ್ತೆ. ಯಾಕಂದರೆ ಮೆಣಸು ಮತ್ತು ಲವಂಗಕ್ಕೆ ತುಂಬ ಕೆಮ್ಮು ಮತ್ತು ಕಫ ತೆಗೆಯೋ ಶಕ್ತಿ ತುಂಬ ಇದೆ. ಸೊ ಹಾಗಾಗಿ ನಾವು ಕೊಡಲೇಬೇಕಾಗುತ್ತೆ. ಫ್ರೆಂಡ್ಸ್, ನಾವಿಲ್ಲಿ ಮತ್ತೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾವು ಇಲ್ಲಿ ಹನಿನ ಹಾಕೋಬೇಕಾಗುತ್ತೆ, ಜೇನುತುಪ್ಪನ. ಸೊ ಇದನ್ನು ಹಾಕೋದ್ರಿಂದ ಮಕ್ಕಳಿಗೆ ಖಾರ ಆಗಲ್ಲ ಮತ್ತು ಯಾವುದೇ ರೀತಿ ಅವರಿಗೆ ಉರಿ ಆಗಲ್ಲ. ಸೊ ಹಂಗಾಗಿ ಈ ಥರ ಮಿಕ್ಸ್ ಮಾಡಿಕೊಟ್ಟಾಗ ಮಕ್ಕಳಿಗೆ ಸ್ವೀಟ್ ಅಂತ ಅನಿಸುತ್ತೆ. ಜೇನುತುಪ್ಪ ತುಂಬ ಒಳ್ಳೆಯದು ಮಕ್ಕಳಿಗೆ ಕೊಟ್ಟರೆ. ಸೊ ಈ ಥರ ಕೊಡಿ. ಫ್ರೆಂಡ್ಸ್, ಮತ್ತೆ ಇಲ್ಲಿ ನಾವು 5 ವರ್ಷದಿಂದ 10 ವರ್ಷ ಮಕ್ಕಳಿಗೆ ಕೊಡೋದಾದರೆ, ಸೊ ನಾನಿಲ್ಲಿ ತೊಗೊಂಡಿರೋದು ಇಷ್ಟು ಕಾಲು ಭಾಗ ಸ್ಪೂನಷ್ಟು ನಾನಿಲ್ಲಿ ಆವಾಗಲೇ ಕೊಟ್ಟಿಟ್ಕೊಂಡಿರೋ ಮೆಣಸು ಮತ್ತು ಲವಂಗನ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ತೋರಿಸ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಹಾಕೋಬೇಕಾಗುತ್ತೆ. ಸೊ ಒಂದಿಷ್ಟು ಶುಂಠಿ ರಸ ಹಾಕೋಬೇಕಾಗುತ್ತೆ, ಇಷ್ಟು ತುಳಸಿ ರಸ, ಮತ್ತು ಅವರಿಗೂ ಒಂದು ಸ್ಪೂನ್ ತುಂಬ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಒಂದು ಸ್ಪೂನ್ ಫುಲ್ ಅವರಿಗೆ ಕೊಡಬೇಕಾಗುತ್ತೆ. ಈ ಥರ ನನ್ನ ಮಗಳಿಗೆ ಈಗ 1 ವರ್ಷದ ಮೇಲೆ 8 ತಿಂಗಳು ಇದೆ. ಸೊ ನಾನು ಅವಳಿಗೆ ಫಸ್ಟು ನಿಮಗೆ ಯಾವ ಮೆಥಡ್ ತೋರಿಸಿದ್ನಲ್ಲ ಆ ಥರ ನಾನು ಕೊಡ್ತೀನಿ ಅವಳಿಗೆ ಶೀತ ಆದಾಗ. ಸೊ ಅವಳಿಗೆ ಅದು ಕಡಿಮೆ ಆಗುತ್ತೆ. ಸೊ ಹಂಗಾಗಿ ನಾನು ಕೊಡ್ತೀನಿ. 10 ವರ್ಷದಿಂದ 70 ವರ್ಷದ ತನಕ ನಮಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಸೊ ನಾನಿಲ್ಲಿ ಎಲ್ಲ ತೊಗೊಂಡಿದ್ದೀನಿ, ಉಳಿದಿರೋದು ಇಷ್ಟೆಲ್ಲ ತೊಗೊಂಡಿದ್ದೀನಿ. ಇದಕ್ಕೆ ನಾವು ಆವಾಗಲೇ ನಾವು ತುಳಸಿನ ತಗೊಂಡು ಎಲ್ಲನೇ ಅದ್ರದ್ದು ರಸ ತೊಗೊಂಡಿದ್ವಲ್ಲ, ಅದನ್ನು ರಸ ಏನು ಸಪ್ರೇಟಾಗಿ ತೊಗೋಬೇಕಾಗಿಲ್ಲ. ಈ ತುಳಸಿ ಸಮೇತನೇ ಇದಕ್ಕೆ ಹಾಕೋಬೋದು. ಮತ್ತು ಶುಂಠಿನೂ ಅಷ್ಟೇ. ಶುಂಠಿ ಅದು ತಿನ್ನೋಕ್ಕಾಗಲ್ಲ, ದೊಡ್ಡವರಾದರೂ ಅಷ್ಟೇ, ಅದು ಬಾಯಿಗೆ ಸಿಕ್ಕಿದ್ರೆ ತಿನ್ನೋಕ್ಕಾಗಲ್ಲ. ಸೊ ಇದ್ರ ಸ್ವಲ್ಪ ತೊಗೊಂಡು ಇದಕ್ಕೆ ಹಾಕ್ಕೊಂಡು ಮತ್ತು ಇದ್ರ ರಸನ ಫುಲ್ ಹಾಕೋಬೇಕಾಗುತ್ತೆ. ನಾವೆಷ್ಟು ತೊಗೊಂಡಿರ್ತೀವಿ ಅಷ್ಟು ಹಾಕೋಬೇಕಾಗುತ್ತೆ. ಇದಕ್ಕೆ 1 ಸ್ಪೂನ್ ತುಂಬ ಹನಿ ಹಾಕೋಬೇಕಾಗುತ್ತೆ. ಸೊ ಹಂಗೆ ಹಾಕ್ಕೊಂಡು 10 ರಿಂದ 70 ವರ್ಷದ ತನಕ ನೀವು ಕೊಡ್ಬೋದು. ನನಗೆ ಮನೆಮದ್ದು ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ, ಮಕ್ಕಳಿಗೆ ಈಗಲೇ ಮನೆಮದ್ದು ಕೊಡೋದು ಇಷ್ಟ ಇಲ್ಲ ಅಂದರೆ ಈ ಥರ ನಿಮಗೆ ಡಾಕ್ಟ್ರು ಕೊಡ್ತಾರೆ. ಸೊ ಇದನ್ನು ಮನೇಲಿ ಇಟ್ಕೊಂಡ್ಬಿಟ್ರೆ ಮಕ್ಕಳಿಗೆ ಯಾವಾಗ ಶೀತ ಆದರೂ ಕಫ ಆದ್ರೂ ಮೂಗು ಕಟ್ಟಿದಾಗ ಇದನ್ನು ಯೂಸ್ ಮಾಡಿ. ಇದು ನೇಮ್ ಬಂದು ನಾಜಿವಿಯನ್ ಡ್ರಾಪ್ಸ್ ಅಂತ. ಸೊ ಇದು ಮನೇಲಿ ಇದ್ಬಿಟ್ರೆ ಮಕ್ಕಳಿಗೆ ಯಾವಾಗಲೂ ಶೀತ ಆಗಲಿ ಮೂಗು ಸೋರ್ತಿದ್ದಾಗ ಇದನ್ನು 2 ಡ್ರಾಪ್ಸು ಮಕ್ಕಳಿಗೆ ಮೂಗಿಗೆ ಹಾಕಿ. ಸೊ ಮಕ್ಕಳನ್ನ ಮಲಗಿಸ್ಕೊಂಡು ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಕೂರಿಸ್ಕೊಂಡು. ಅಂದರೆ ಆಲ್ರೆಡಿ 1.5 ವರ್ಷದ ಮೇಲೇ ನಮಗೆ ಇಷ್ಟು ವರ್ಷಕ್ಕೆ ಈ ಥರದ್ದೇ ಕೊಡಬೇಕು ಅಂತ ಡಾಕ್ಟ್ರು ಕೊಡ್ತಾರೆ. ಸೊ ನಿಮಗೆ ಡಾಕ್ಟ್ರು ಕೊಟ್ಟಾಗ ಇಲ್ಲ ಅಂದರೆ ನಿಮ್ಮ ಹತ್ರ ಏನಾದರೂ ಡಾಕ್ಟ್ರು ಬರ್ಕೊಟ್ಟಿರೋದೇನಾದರೂ ಇದ್ದರೆ ಅದನ್ನು ತೊಗೊಂಡಾಗ ನೀವು ಇದನ್ನು ಯೂಸ್ ಮಾಡಿ. ತುಂಬ ರಿಲೀಫ್ ಸಿಗುತ್ತೆ ಮಕ್ಕಳಿಗೆ. ಈಗಲೂ ನನ್ನ ಮಗಳಿಗೆ ನಾನು ಇದನ್ನೇ ಯೂಸ್ ಮಾಡೋದು. ಅವಳಿಗೆ ಏನಾದರೂ ಮೂಗು ಸೋರ್ತಿದ್ರೆ, ಮೂಗು ಕಟ್ಟಿದರೆ ನಾನು ಇವಾಗಲೂ ಇದನ್ನೇ ಯೂಸ್ ಮಾಡ್ತಿದ್ದೀನಿ. ಇದು ಮಕ್ಕಳಿಗೆ ತುಂಬ ಬೆಸ್ಟು.
ಇದು ಬಂದು 1.5 ವರ್ಷದಿಂದ 3 ವರ್ಷದ ತನಕ ಹಾಕೋಕ್ಕೆ ಹೇಳ್ತಾರೆ. ಸೊ ನೀವು ಅದಕ್ಕಿಂತ ಜಾಸ್ತಿ ಮಕ್ಕಳು ವಯಸ್ಸು ಜಾಸ್ತಿ ಇದೆ ಅಂದರೆ ನೀವು ಡಾಕ್ಟ್ರ್ ಹತ್ರ ಹೋಗಿ ಬೇರೆನೇ ಬರ್ಕೊಬರ್ಬೇಕಾಗುತ್ತೆ. ಸೊ ಇದು ಒಂದು ನಿಮಗೆ ಮನೆಮದ್ದು ಇಷ್ಟ ಇಲ್ಲ ಅಂದರೆ ನೀವು ಇದನ್ನು ಯೂಸ್ ಮಾಡ್ಬೋದು. ಫ್ರೆಂಡ್ಸ್ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಟೇಕ್ ಕೇರ್, ಬಾಯ್.